ಸೊ ವೀಕ್ಷಕರೇ, ಇವತ್ತು ಕರಾಳ ಗುರುವಾರ ಅಂತಲೇ ಹೇಳ್ಬೋದು. ನಿಜಕ್ಕೂ ಕೂಡ ಕಳ್ಳಂಬೆಳ್ಳದಲ್ಲಿ ಆಗಿದಂಥ ಅಪಘಾತ ಇಡೀ ರಾಜ್ಯವನ್ನು ಬೆಚ್ಚಿ ಬೀಳಿಸಿರುವಂಥದ್ದು. 9 ಜನ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಬನ್ನಿ, ಇವತ್ತು ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿರುವಂಥ ಗಂಭೀರ ಗಾಯಗೊಂಡಿರುವಂಥ ರೋಗಿಗಳನ್ನು ಮಾತಾಡಿಸ್ತಾ ಹೋಗ್ತೇನೆ. ಮೇಡಮ್, ಎಲ್ಲಿಂದ ಬಂದಿದ್ದೀರಾ? ಮಾಲ್ವೆ ಅವರೇ ನೀವು? ಶುರುವಾರದಲ್ಲಿ ಕುರುಕುಂದ ಇರೋದು ರೀ ನಮ್ಮದು. ಕುರುಕುಂದಿಂದ ಬರ್ತಾ ಇದ್ದೀವಿ. ಗಂಡ ಹೆಂಡತಿ, ತಂಗಿ ತಂಗಿ ಗಂಡ, ತಮ್ಮ ತಮ್ಮ ಡೈವರ್ ಆಗಿದ್ದ ಡೈವರು ಓನರ್ ಗಾಡಿ ಓನರು ತಮ್ಮ ಕೈಯಲ್ಲಿ ಕೊಟ್ಟಿಲ್ಲ. ಅವನು ಗಾಡಿ ಓನರ್ ಕುಡಿದ್ಬಿಟ್ಟಿದ್ದ. ನಾವು ಮಲ್ಕೊಂಡಿದ್ದೀವಿ. ಆ ಡೈವರು ಗಾಡಿ ಕೊಡು ಗಾಡಿ ಕೊಡು ಅಂತ ನಮ್ಮ ತಮ್ಮ ಕೇಳಿಬಿಟ್ಟ. ಅವ್ನು ಗಾಡಿ ಓನರ್ ಏನಂದ, ನಾನು ಕೊಡೋದಿಲ್ಲ ಅಂತ ಅಂದ. ನೀವು ಹೊಡಿಯಪ್ಪ ಅಂತ ಅವ್ನು ಗಾಡಿ ಡೈವರ್ ಆಗಿ ಬಂದ ನಮ್ಮ ತಮ್ಮ. ಅವನು ಕೊಡಲಿಲ್ಲ. ಅವ್ನು ಬಂದ ನಮ್ಮ ಸೀಟಲ್ಲೇ ಥರ ಮಲ್ಕೊಂಡ ನಮ್ಮ ಪಕ್ಕ ಹತ್ರ. ನಮ್ಮ ಗಾಡಿ ಓನರ್ ನಮ್ಮ ತಮ್ಮ ಮಲ್ಕೊಂಡ ನಮ್ಮ ಹತ್ರ ಬಂದು ಮಲ್ಕೊಂಡ. ನಮ್ಮ ತಂಗಿ ಗಂಡ ಕಾಣ್ತಾ ಇಲ್ಲ, ನಮ್ಮ ತಂಗಿ ಕಾಣ್ತಾ ಇಲ್ಲ, ನಮ್ಮ ತಂಗಿ ಮಗು ಕಾಣ್ತಾ ಇಲ್ಲ. ನಮ್ಮ ಸಿದ್ದು ಗಾಡಿ ಡ್ರೈವರ್ ಆಗಿ ಬರ್ತಾ ಇದ್ನಲ್ಲ, ಅವನು ಕಾಣ್ತಾ ಇಲ್ಲ. ತಂಗಿ ಮಗು ಒಂದು ಕಾಣ್ತಾ ಇದೆ, ನಮ್ಮ ಹತ್ರ ಇದೆ. ನಮ್ಗೆ ತಲೆಗೆ ಏಟಾಗಿದ್ದಾರೆ, ನಡು ಜಾಸ್ತಿ ಏಟಾಗಿದೆ. ನಮ್ಮ ಯಜಮಾನ್ರಿಗೆ ಕಾಲು ಏಟಾಗಿದೆ, ಎಲ್ಲ ಧೈರ್ಯ ಎಲ್ಲ ಬಿಟ್ಟಾಕಿದ್ದಾರೆ. ಅವ್ರ ಗಾಡಿ ಸೀಟು ಇಲ್ಲಿಂದ ನಮ್ಮ ಊರ ಹತ್ರ ಕರ್ಕೊಂಡು ಹೋಗ್ಬೇಕಾದ್ರೆ 700-800 ಕೊಡೋಂಥ ಗಾಡಿ ಓನರ್ ಗಲಾಟೆ ಮಾಡ್ತಾಯಿದ್ರು. ನಾವೇನೋ ಇಲ್ಲಿಂದ ಕರ್ಕೊಂಡೋಗಿ ಅಲ್ಲ ಸೀಟ ಮನೆ ಹತ್ರ ಇಳಿಸ್ತಾರಂತ ನಾವು ಈ ಥರ ಮಾಡ್ಕೊಂಡು ಹೋದಿವಿ. ಅವ್ರು ಈ ಥರ ಮಾಡಿ ಹಾಕಿದಾರೆ ನೋಡ್ರಿ ನಮ್ಮನ್ನ. ಎಷ್ಟು ಜನ ಬರ್ತಾ ಇದೆಯಮ್ಮ ಅಲ್ಲಿಂದ? 20-25 ಜನ ಇದ್ದೀವಿ ನಾವು. ಹ್ಞೂ ನೋಡ್ರಿ, ನಿಮ್ಮ ಸಂಬಂಧಿಕರು ಯಾರಾದರೂ ಮೃತಪಟ್ಟಿದ್ದಾರ? ಏನು ಹೇಳ್ತಾ ಇದ್ದೀನಿ, ಉಲ್ಟಾ ಏನು ಬರ್ತಾ ಇಲ್ಲ. ನಮ್ಮ ತಂಗಿ ಕಾಣ್ತಾ ಇಲ್ಲ, ನಮ್ಮ ತಂಗಿ ಗಂಡ ಕಾಣ್ತಾ ಇಲ್ಲ, ನಮ್ಮ ತಂಗಿ ಮಗು 1 ವರ್ಷದ ಪಾಪು ಕಾಣ್ತಾ ಇಲ್ಲ. ಗಾಡಿ ಡೈವರು ಅದು ನಮ್ಮ ಸಿದ್ದು ಅಂಬೋದು ಡೈವರ್ನ ಅದೂ ಕಾಣ್ತಾ ಇಲ್ಲ. ಹ್ಞೂ ಕಾಣಿಸ್ತಾ ಇಲ್ಲ, ಏನು ಹೇಳ್ತಾ ಇಲ್ಲ. ಇವಾಗ ಜನ ನೋಡಿದವರು ನೂನು ಹೇಳ್ತಾ ಇಲ್ಲ, ಹೌದು ಅಂತ ಐದಾರು ಅಂತ ಹೇಳಿಲ್ಲ, ಇಲ್ಲೋ ಅಂತೂರು ಹೇಳಿಲ್ಲ. ನಾವೆಲ್ಲ ಕೇಳ್ತಾ ಇದ್ದೀವಿ. ನಮ್ಗೆ ಇವಾಗ ಎಲ್ಲ ಎಚ್ಚರಿಕೆ, ಅಲ್ಲಿ ಬಾಟ್ಲಿ ಎಲ್ಲ ಸೂಜಿ ಎಲ್ಲ ಹಾಕಿದೆ, ಎಲ್ಲ ಎಚ್ಚರಿಕೆ ಆಗಿದೆ. ನಮ್ಗೆ ಸೊಂಟ ಎಲ್ಲ ನೋವು ಜಾಸ್ತಿ ಆಗಿದೆ, ತಲೆಗೆ ಏಟ್ ಆಗಿದೆ ರೀ. ಸುಮಾರು ಎಷ್ಟು ಗಂಟೆಗೆ ಹೊರಟ್ರಮ್ಮ ಅಲ್ಲಿಂದ ನೀವು? ನಾವು ಕುರುಕುಂದಿಂದ ಬರ್ಬೇಕಾದ್ರೆ 6 ಗಂಟೆ 6-5 ವರೆ ಆಗಿತ್ತು ರೀ. ಹ್ಞೂ, ಇಲ್ಲಿ ಎಷ್ಟೊತ್ತಲ್ಲಿ ಆಗಿದೆ ನಮಗೆ ಗೊತ್ತಿಲ್ಲ ರೀ. ಮಲಗಿದ್ದೀವಿ, ಏನು ಗಾಡಿ ಬಂತೋ ಏನು, ಅವ್ನು ಕುಡಿದ್ಬಿಟ್ಟು ಫುಲ್ಲು ಕುಡಿದ್ಬಿಟ್ಟಿದ್ದೆ, ಗಾಡಿ ಹೋಗಿ ಹಾಕಿದ್ದೇನಂತ. ನಾವು ನಿದ್ದೆ ಹೋಗಿತ್ತು ರೀ. ಎಷ್ಟೊತ್ತಂತ ಎದ್ದೋಣ ಹೇಳ್ರಿ. ನಿಮಗೆ ಗೊತ್ತಿರೋನೇನ ಹೇಗೆ? ಅಲ್ಲೇ ನಮ್ಮ ಪಕ್ಕ ಅಕ್ಕಪಕ್ಕ ಅಂತಾರ್ರಿ. ಹ್ಞೂ, ಗಾಡಿ ಓನರ್ ಡೈವರ್ ಕೈಯಲ್ಲಿ ಗಾಡಿ ಕೊಟ್ಟಿಲ್ಲ. ಬೆಂಗಳೂರಲ್ಲಿ ಏನು ಕೆಲಸ ಮಾಡ್ತಿರೋ ತಾವು? ಅದೇ ನಮ್ಮ ಮೈನ ಒಂದು ಸ್ವಲ್ಪ ಕೆಲ್ಸಕ್ಕೆ ಹೋಗ್ತಿದ್ದೆ. ನಾವು ಒಂದು 5-6 ತಿಂಗಳು ಆಯ್ತಿರಿ ಹೋಗಿ. ಇವಾಗ ಮನೆ ಮಕ್ಕಳಿಗೆ ಎಲ್ಲ ಮಾತಾಡ್ಸ್ಕೊಂಡು ಬಂದ್ರೆ ಆಯ್ತಂತ ಬಂದಿವಿ. ನಮ್ಮ ತಂಗಿಗೆ ಹುಷಾರಿದ್ದಿಲ್ಲ, ಅವರು ಬಂದರು ಮಾತಾಡ್ಸ್ಕೊಂಡು ಹೋಗೋಣ ಎಲ್ಲ ಅಂತ ಕೇಳಿಸಿ ಬಂದ್ರಿ. ಈ ಥರನೇ ನಾವು ಒತ್ತಿರ್ಗ ಬೆಂಗ್ಳೂರಿಗೆ ಹೋಗ್ಬೇಕಂತ ಹೋಗ್ತಾ ಇದ್ದೀವಿ. ಈ ಥರ ಆಗಿದೆ ನೋಡ್ರಿ. ಸೊ ವೀಕ್ಷಕರು, ನೀವು ಕೇಳ್ತಾ ಇದ್ದೀರ, ಯಾರೂ ಕೂಡ ಊಹೆ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ಅವರು ತಂಗಿ ಮಗ 1 ವರ್ಷ ಪಾಪು ಕಾಣ್ತಾ ಇಲ್ಲ, ತನ್ನ ತಂಗಿ ಕಾಣ್ತಾ ಇಲ್ಲ ಅಂತಂದರೆ ನಿಜಕ್ಕೂ ಕೂಡ ಇದು ಆಶ್ಚರ್ಯ ಅಂತಲೇ ಹೇಳ್ಬೋದು. ನೌಲ್ ಕಾಲ್ ಇಲ್ಲ ಇಲ್ಲ ಸರ್, ನಾವಿಬ್ಬರು ಗಂಡ ಹೆಂಡ್ತಿ ಸರ್, ನಾವಿಬ್ಬರು ಗಂಡ ಹೆಂಡ್ತಿ 2 ಮಕ್ಕಳು ಸರ್. ನಮ್ಮ ಸಮುದ್ರಕ್ಕೆ ಯಾರಲ್ಲ. ನಾವಲ್ಲಿ ಊರಲ್ಲಿ 4 ಗಂಟೆಗೆ ಬಿಟ್ಟಿದ್ದೀವಿ ಸರ್, 6 ಗಂಟೆ ಆಗಿತ್ತಾನೆ, 6 ಗಂಟೆ ಆಗಿತ್ತು ಬಿಟ್ಟಿದ್ದೀವಿ ಸರ್ ಊರು. ನೀವು ಗಮನಿಸ್ತಾ ಇದ್ದೀರಾ, ಜಿಲ್ಲಾಸ್ಪತ್ರೆಯಲ್ಲಿ ರೋಗಿಗಳು ಕೂಡ ಇಲ್ಲಿ ಎಲ್ಲರೂ ಕೂಡ ಅಂದರೆ ಕೂಲಿ ಕಾರ್ಮಿಕರೇ ಅಂತಲೇ ಹೇಳ್ಬೋದು. ಯಾರಿಗೂ ಕೂಡ ಅಂದರೆ ತನ್ನ ಸಂಬಂಧಿಕರನ್ನು ಕಳೆದುಕೊಂಡಿದ್ದಾರೆ. ಆದರೆ ಯಾರು ಎಲ್ಲಿ ಆಗಿದ್ದಾರೆ ಅಂತ ಒಂದು ವಿಷಯ ಗೊತ್ತಾಗಿಲ್ಲ, ಮಾಹಿತಿ ಗೊತ್ತಾಗಿಲ್ಲ. ಯಾಕೆಂದರೆ ಈಗಾಗಲೇ DCSP ಅವರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಏನೆಲ್ಲ ಪರಿಶೀಲನೆ ಮಾಡಬೇಕು ಅದನ್ನು ಮಾಡ್ತಾ ಇದ್ದಾರೆ. ಮೀಟಿಂಗ್ ಕೂಡ ಇದೇ ಪಕ್ಕದಲ್ಲಿ ನಡೀತಾ ಇರುವಂಥದ್ದು. ಕಾದು ನೋಡಬೇಕು ಯಾರೆಲ್ಲ ಏನೆಲ್ಲ ಅನಾಹುತ ಆಗಿದೆ ಅನ್ನುವಂಥದ್ದು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗುವಂಥದ್ದು. DC ಅವರು ಅಧಿಕೃತ ಮಾಹಿತಿ ಕೊಟ್ಟಾಗಲೇ ಇದೆಲ್ಲದ್ರ ಬಗ್ಗೆ ಅಂದರೆ ಯಾರೆಲ್ಲ ಸಾವನ್ನಪ್ಪಿದ್ದಾರೆ, ಇವರ ಸಂಬಂಧಿಕರು ಕೂಡ ಎಲ್ಲಿದ್ದಾರೆ ಅನ್ನುವಂಥದ್ದು ಗೊತ್ತಾಗುವಂಥದ್ದು. ಕ್ಯಾಮ್ರಾ ಪರ್ಸನ್ ನಂಜನ್ ಜೊತೆ ಗಜೇಂದ್ರ ಮೋಕ್ TV ತುಂಬ.